ಆಗಿದ್ದಾರೆ ಆಯ್ಕೆ ಆಗಿರತಕ್ಕಂತ ಅಭ್ಯರ್ಥಿಗಳಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಕಾಂಗ್ರೆಸ್ ಇವತ್ತು ಮುಂದಕ್ಕಿದೆ ಕಾಂಗ್ರೆಸ್ನ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಜನತಾ ಆಶೀರ್ವಾದ ಏನಿದೆ ಅದನ್ನು ಒಪ್ಪಿಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ ರಾಜ್ಯದ ಒಳ್ಳೆಯ ಕಾರ್ಯಗಳಿಗೆ ನಾವು ಸಹಕಾರಗಳನ್ನು ಕೊಡ್ತಾ ಒಂದು ವಿರೋಧ ಪಕ್ಷವಾಗಿ ಜವಾಬ್ದಾರಿಯುತ ಪಾರ್ಟಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತೀವಿ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಅಹೋರಾತ್ರಿ ದುಡಿದು ಪಾರ್ಟಿಯನ್ನು ಮುನ್ನಡೆಸಲು ತರುವುದಕ್ಕೆ ಪ್ರಯತ್ನಗಳನ್ನು ಮಾಡಿದ್ದಾರೆ ಅಂತ ಎಲ್ಲ ಕಾರ್ಯಕರ್ತರಿಗೆ ನಾಯಕರುಗಳಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ ನಮ್ಮ ಸರ್ಕಾರ ಒಳ್ಳೆಯ ಕಾರ್ಯಗಳನ್ನು ಮಾಡಿತು ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಸರ್ಕಾರ ಯಡಿಯೂರಪ್ಪನವರು ಬೊಮ್ಮಾಯಿಯವರು ಬಹಳ ಯಶಸ್ಸನ್ನು ಮತ್ತು ಸಾಧನೆಯನ್ನು ಮಾಡಿದ್ದಾರೆ ಇಷ್ಟಾಗಿಯೂ ಅನಿರೀಕ್ಷಿತವಾಗಿರತಕ್ಕಂತ ಫಲಿತಾಂಶ ಬಂದಿದೆ ಇದನ್ನು ನಾವು ಒಪ್ಪುತ್ತೀವಿ ವಿಶೇಷವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗಿದೆ ಇಡೀ ಸೋಲಿನ ಜವಾಬ್ದಾರಿಯನ್ನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಾನು ಹೊರತೇನೆ ಗೆದ್ದಿರತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ನಮ್ಮ ಅಭ್ಯರ್ಥಿಗಳಿಗೂ ಆಶೀರ್ವಾದ ಮಾಡಿರುವ ಮತದಾರ ಬಂಧುಗಳಿಗೂ ಕಾರ್ಯಕರ್ತರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ ಹಾಲಿ ಸಚಿವರೇ 12ಕ್ಕೂ ಹೆಚ್ಚು ಜನ ಹಾಲಿ ಸಚಿವರೇ ಸೋಲಲು ಸೊ ಒಂದು ಕಡೆ ಲಿಂಗಾಯತರು ಜಾಸ್ತಿ ಅತಿ ಹೆಚ್ಚಾಗಿ ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಯಾಕೆ ಲಿಂಗಾಯತರು ವಿರೋಧ ಆದರು ನೋಡಿ ಇದೆಲ್ಲವನ್ನ ಇನ್ನು ಅವಲೋಕನ ಮಾಡ್ತೀವಿ ಇವತ್ತು ಬಂದಿರತಕ್ಕಂತ ಎಲ್ಲ ಫಲಿತಾಂಶಗಳನ್ನು ನಾವು ಒಪ್ಪಿಕೊಂಡಿದ್ದೀವಿ ಅದನ್ನು ಸ್ವೀಕಾರ ಮಾಡ್ತೀವಿ ಪಾರ್ಟಿ ಮುನ್ನಡೆಗೆ ಬಂದು ಹೋರಾಟಗಳನ್ನು ಮಾಡ್ಕೊಂಡು ಮುಂದಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡ್ತೀವಿ ನೋಡಿ ಜನ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಯಾವ್ಯಾವ ಕಾರ್ಯಗಳು ಅನ್ನುವ ಯಾವ ಯಾವ ಕಾರಣಕ್ಕೆ ನಮಗೆ ಹಿನ್ನಡೆ ಆಗಿದೆ ಅನ್ನುವಂಥದ್ದೆಲ್ಲವನ್ನ ಅವಲೋಕನ ಮಾಡ್ತೀವಿ ಸರ್ ಒಂದಷ್ಟು ಕಡೆ ಬಿಜೆಪಿ ಬರದೇ ಇರೋ ಕಡೆನೂ ಕೂಡ ಒಂದಷ್ಟು ಫೈಟ್ ಅನ್ನು ಕೊಡುತ್ತೆ ಉದಾಹರಣೆ ಗಾಂಧಿನಗರ ಕೇವಲ 900 ಮತಗಳ ಅಂತರದಿಂದ ಮತ್ತೆ ಹುಬ್ಳಿ ವಿಚಾರ ಜಗದೀಶ್ ಶೆಟ್ಟರ್ ಅವರನ್ನು ಸೋಲಿಸಲೇಬೇಕು ಅಂತ ವಿಚಾರ ತೆಗೆದುಕೊಂಡಿದ್ದಾರೆ ತುಂಬಾ ಕಡೆ ಹೊಸ ಇದರಲ್ಲಿ ನಾವು ಗೆಲ್ಲದೇ ಇರತಕ್ಕಂತ ಕ್ಷೇತ್ರಗಳಲ್ಲಿ ಗೆದ್ದಿದ್ವಿ ದೊಡ್ಡಬಳ್ಳಾಪುರ ಗೆದ್ದಿದ್ವಿ ಈಗ ತುಂಬಾ ಕಡೆ ವ್ಯತ್ಯಾಸಗಳು ಫಲಿತಾಂಶಗಳು ಬಂದಿದ್ದಾವೆ ಎಲ್ಲವನ್ನ ಅವಲೋಕನ ಮಾಡ್ತೀವಿ ಯಾಕೆ ನಮಗೆ ಹಿನ್ನಡೆ ಆಗಿದೆ ಎಲ್ಲಿ ನಾವು ಸೋತಲ್ಲಿ ಗೆದ್ದಿದ್ವಿ ಎಲ್ಲವನ್ನ ಅವಲೋಕನ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಚರ್ಚೆಯನ್ನ ಮಾಡ್ತೀವಿ ಖಂಡಿತವಾಗಿ ಇಲ್ಲ ಮುಂದಿನ ಎಂಪಿ ಎಲೆಕ್ಷನ್ ಗೆ ಪೂರ್ಣ ಪ್ರಮಾಣದಲ್ಲಿ ಪಾರ್ಟಿಯನ್ನು ಮತ್ತೆ ಸಂಘಟನೆ ಮಾಡಿ ಮತ್ತೆ ಹೋರಾಟಗಳನ್ನು ಮಾಡಿ ಪಾರ್ಟಿಯಲ್ಲಿ ಮತ್ತೆ ಹಿಂದಿನ ಸ್ಥಾನಗಳನ್ನು ಗೆಲ್ಲುವಂತ ದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ ಧನ್ಯವಾದ ಕರ್ನಾಟಕದ ವಿಧಾನಸಭೆಯ ಫಲಿತಾಂಶಗಳು ಬಂದಿದೆ ಇಡೀ ರಾಜ್ಯದ ಮತದಾರರಿಗೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಆಯ್ಕೆ